ಎಲ್ಲರಿಗೆ ನಮಸ್ಕಾರಗಳು. ನಾನು ತನಿಷಾ ಗೊಟಡ್ಕೆ. ಇವತ್ತು ನಿಮಗೆ ಚೆಸ್ ಆಡುವಾಗ ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆಗಳನ್ನು ಹೇಳಲಿಕ್ಕೆ ಬಂದಿದ್ದೇನೆ. ಸೊ ಮೊದಲಿಗೆ ನಾವು ನೋಡುತ್ತೇವೆ 2.4. ಅದಲ್ಲೇ ಪಾನ್ F5ಗೆ ಬಂದಾಗ ಕುದುರೆ ಅಂದರೆ ನೈಟ್ ಮತ್ತು ಉಂಟೆ ಅಂದರೆ ಬಿಷಪ್ಪಿಗೆ ಒಂದು ಫೋರ್ಕ್ ಆಗುತ್ತದೆ. ಅದಲ್ಲೇ ಒಂದು ಅದರ ಪೀಸ್ ಹೋಗೋದು ಸಂಭಾವನೆ ಇದೆ, ಅಂದರೆ ಹೋಗುತ್ತೇ ಇದೆ. ಸೊ ಅದಕ್ಕೆ ನಾವು ಗೇಮಲ್ಲೆಲ್ಲ ಆಟಾಡುವಾಗ ಇದೆಲ್ಲ ತಲೆಯಲ್ಲಿ ಇಟ್ಕೊಂಡು ಆಟಾಡಬೇಕು. ನೆಕ್ಸ್ಟ್ ಮುಂದಿನ ನೋಡುವಾಗ ನೈಟ್ C7 ಅಂದರೆ ಕುದುರೆ C7ಗೆ ಬಂದಾಗ ಕಿಂಗಿಗೆ ಚೆಕ್ ಬರುತ್ತದೆ ಮತ್ತು ನೈಟಿಂದ ರುಕ್ ಹೋಗುತ್ತದೆ. ಇದಿಗೆ ನೈಟ್ ಫೋಕ್ ಅಂತೂ ಅನ್ನುತ್ತಾರೆ. ಆಮೇಲೆ ಮುಂತಾದ ನೋಡುವಾಗ ಇಲ್ಲೇ ರುಕ್ ಡಬಲ್ ಅಟ್ಯಾಕ್ ನೋಡುತ್ತೇವೆ. ಸೊ ಇದು ರುಕ್ E4ಗೆ ಬರುತ್ತದೆ, ಅವಾಗ ಕುದುರೆ ಇಲ್ಲಾಂದರೆ ಉಂಟೆ ಮೇಲೆ ಪೀಸ್ ಹೋಗೋದು ಇದೆ, ಅಂದರೆ ನಾವು ಅದಿಗೆ ಸೇವ್ ಮಾಡ್ಕೊಳ್ಳೋಕ್ಕೆ ಬರೋದಿಲ್ಲ. ಸೊ ನಾವು ನೋಡುತ್ತೇವೆ ಇದು ಇಲ್ಲಾಂದರೆ ಇದು ಹೋಗುತ್ತದೆ. ಸೊ ಹೀಗೆ ಕಿಂಗಿಗೆ ಚೆಕ್ ಇದೆ ಬಿಷಪ್ಪಿಂದ. ಸೊ ಕಿಂಗ್ ಬಚ್ಕೊಳ್ಳೋಕ್ಕೆ ಇಲ್ಲಿ ಹೋಗುತ್ತದೆ. ಸೊ ಕಿಂಗ್ ಅಲ್ಲಿ ಹೋಗಿದ ಮೇಲೆ ಬಿಷಪ್ಪು ಇಲ್ಲಿ ಬರುತ್ತದೆ, ಅಂದರೆ ಹೀಗೆ. ಸೊ ಬಿಷಪ್ ಇಲ್ಲೇ ಬಂದಾಗ ಬಿಷಪ್ಪಿಂದ ನೈಟ್ ಇಲ್ಲ ಈ ನೈಟ್ ಇಲ್ಲಾಂದರೆ ಈ ನೈಟ್ ಹೋಗುತ್ತದೆ, ಇದಿಗೆ ಬಿಷಪ್ ಫೋರ್ಕ್ ಅನ್ನುತ್ತಾರೆ. ಸೊ ಹೀಗೆ ನಾವು ನೋಡುತ್ತಿರುವ ರಿಲೇಟಿವ್ ಪಿನ್ ಅಂದರೆ ಬಿಷಪ್ ಇಲ್ಲೇ ಬರುತ್ತದೆ. ಇದಲ್ಲೇ ಇದೆಲ್ಲ ಗೇಮಲ್ಲೇ ಭಾಳ ಸಲ ಆಗುವ ನಾವು ನೋಡುತ್ತೇವೆ. ಸೊ ಇದು ನೋಡಿ ಆಟಾಡಬೇಕು. ಸೊ ಬಿಷಪ್ ಇಲ್ಲೇ ಬಂದಾಗ ನೈಟ್ ಫೋರ್ಕ್ ಆಗುತ್ತದೆ ಮತ್ತು ಕ್ವೀನು ಫೋಕ್ ಆಗುತ್ತದೆ. ಸೊ ಇದಾಗಿ ಕ್ವೀನು ಮೂವ್ ಮಾಡೋಕ್ಕಾಗಲ್ಲ, ಇಲ್ಲಾಂದರೆ ಬಿಷಪ್ ಇಂಟು ನೈಟ್ ಮತ್ತು ಪಾನ್ ಇಂಟು ನೈಟ್ ಆಗುತ್ತೆ, ಡಬಲ್ ಪಾನ್ ಆಗುತ್ತೆ ಮತ್ತು ಐಸೋಲೇಟೆಡ್ ಪಾನು ಆಗುತ್ತೆ. ಅದು ನಮ್ಮ ಗೇಮಲ್ಲೇ ಭಾಳ ಖರಾಬನ್ನು ಹೇಳುತ್ತಾರೆ. ಅದಕ್ಕೆ ಬಿಷಪ್ ಕ್ವೀನು ಮೂವ್ ಮಾಡೋಕ್ಕಾಗಲ್ಲ, ನೈಟಿಗೂ ಮೂವ್ ಮಾಡೋಕ್ಕಾಗಲ್ಲ, ಅದು ಭಾಳ ಪ್ರಾಬ್ಲಮ್ ಕೊಡುತ್ತೆ. ಬಟ್ ಹೀಗೆ ಪ್ರಾಬ್ಲಮ್ ಕೊಡುತ್ತೆ. ಸೊ ಹೀಗೆ ನಾವು ನೋಡುತ್ತಿರುವುದು ಅಬ್ಸುಲೇಟ್ ಪಿನ್. ಆದಲ್ಲೇ ಬಿಷಪ್ F3ಗೆ ಬರುತ್ತದೆ. ಇದಲ್ಲೇ ಕ್ವೀನ್ ಮೇಲೆ ಅಟ್ಯಾಕ್ ಬರುತ್ತದೆ. ಕ್ವೀನ್ ಮೂವ್ ಮಾಡೋಕ್ಕೆ ಬರಲ್ಲ, ಯಾಕೆಂದರೆ ಕ್ವೀನ್ ಮೂವ್ ಮಾಡಿದ್ಮೇಲೆ ಬಿಷಪ್ಪಿಂದ ಕಿಂಗಿಗೆ ಚೆಕ್ ಬರುತ್ತದೆ. ಸೊ ನಾವು ಅದು ನೋಡ್ಕೊಳ್ಳಬೇಕು. ಇದು ಹಿಂಗೆ ಏನಾದ್ರು ಪೊಸಿಷನ್ ಆದಮೇಲೆ ನಮ್ಮ ಗೇಮ್ ಹೋಗೋದು ಚಾನ್ಸಸ್ ಬರುತ್ತದೆ. ಸೊ ಮುಂದೆ ನಾವು ಹೊಡುತ್ತಿರುವಾಗ ನೋಡುತ್ತೇವೆ ಇಲ್ಲಿ ಬಿಷಪ್ G4ಗೆ ಬರುತ್ತದೆ. ಬಿಷಪ್ G4ಗೆ ಬಂದಮೇಲೆ ಡಬಲ್ ಪಿನ್ ಆಗುತ್ತೆ, ಅಂದರೆ ಕ್ವೀನ್ ಮೂವ್ ಮಾಡೋಕ್ಕೆ ಬರಲ್ಲ, ಇಲ್ಲಿಂದ ಚೆಕ್ ಬರುತ್ತದೆ. ಮತ್ತು ಈ ಕ್ವೀನು ಮೂವ್ ಮಾಡೋಕ್ಕೆ ಬರಲ್ಲ, ಕ್ವೀನ್ ಇಂಟು ಕ್ವೀನ್ ಬಂದು ಚೆಕ್ ಬರುತ್ತೆ. ಸೊ ಹಿಂಗಾದಮೇಲೆ ಈ ಕ್ವೀನ್ ಹೋಗೋದು ಸಂಭಾವನೆ ಇದೆ. ಸೊ ನಾವು ಇದೆಲ್ಲ ನೋಡ್ಕೊಳ್ಳಬೇಕು ಮತ್ತು ತಲೆಯಲ್ಲಿ ಇಟ್ಕೊಂಡು ಗೇಮ್ ಆಟಾಡಬೇಕು. ಸೊ ಮುಂದೆ ಹೊರತಿಗೆ ನೋಡುವಾಗ ಇಲ್ಲಿ ಡಿಸ್ಕವರ್ ಡಬಲ್ ಚೆಕ್ ನೋಡುತ್ತೇವೆ. ಇದಲ್ಲೇ ನೈಟ್ C7 ಬಂದು ಚೆಕ್ ಕೊಟ್ಟು ಈ ನೈಟಿಗೆ ಹೊಡೆಯೋದು ಬರುತ್ತದೆ. ಇದಲ್ಲೇ ಬಿಷಪ್ ಮತ್ತು ನೈಟ್ ಎರಡೂಯಿಂದ ಚೆಕ್ ಇದೆ, ಅದಕ್ಕೆ ಕಿಂಗೆ ಮೂವ್ ಮಾಡಬೇಕು ಅಂತ ಫೋರ್ಸ್ ಮೂವ್ ಇದೆ. ಸೊ ಇದು ನೋಡ್ಕೊಳ್ಳಬೇಕು. ಸೊ ಮುಂದೆ ಇದಿಗೆ ಸ್ಮೂದರ್ ಮೇಟ್ ವಿತ್ ಅ ಪೆನ್ ಅಂತಂತಾರೆ. ಇದು ಬಾಲ್ಸಲ್ಲಿ ಕ್ಯಾರೋಕನ್ ಡಿಫೆನ್ಸ್ ಆಟಾಡುವಾಗ ಆಗುತ್ತದೆ, ಅದಕ್ಕೆ ನಾವು ನೋಡಿ ಆಟಾಡಬೇಕು. ಈಗ ಈ ಮೂವಿಗೆ ನೈಟ್ D6 ಹೋದರೆ ಕ್ವೀನ್ ಇಂದ ಚೆಕ್ ಬರುತ್ತದೆ, ಅದಕ್ಕೆ ಪಾನ್ ಇಂಟು ಬಡಕ್ ಬರೋದಿಲ್ಲ, ಮತ್ತು ಈಗ ನೋಡಿದ ಮೇಲೆ ಮೇಟ್ ಆಗುತ್ತದೆ. ಸೊ ಮುಂದೆ ಹೊಡುತ್ತಿರುವಾಗ ಈಗ ನೋಡುತ್ತೇವೆ ನಾವು ಈ ಪೊಸಿಷನಲ್ಲಿದೆ. ಸೊ ಕ್ವೀನ್ ಇಲ್ಲೇ ವೈಟಿನ ಮೂವ್ ಇದೆ. ಸೊ ವೈಟ್ ಕ್ವೀನ್ D5 ಆಟಾಡುತ್ತದೆ. ಇಲ್ಲೇ ಈಗ ಬ್ಲ್ಯಾಕಿನ ಮೂವ್ ಅಲ್ಲೇ ಬ್ಲ್ಯಾಕ್ ಕ್ವೀನ್ C7 ಆಟಾಡುತ್ತಿದೆ. ಸೊ ಅವಾಗೆ ಇಲ್ಲಿಂದ ಕ್ವೀನ್ C6 ಬಂದು ಚೆಕ್ ಬಂದು ಕ್ವೀನ್ ಇಂಟು ಕ್ವೀನ್ ಆಗುತ್ತದೆ, ಆಮೇಲೆ ಕಿಂಗ್ ಇಂಟು ಕ್ವೀನ್ ಆಗುತ್ತದೆ, ಆಮೇಲೆ G8 ಆಗಿ ಕ್ವೀನ್ ಆಗುತ್ತದೆ. ಸೊ ಇದು ಮೂವ್ ಚಲೋ ಇಲ್ಲ. ಆಮೇಲೆ ಕ್ವೀನ್ F2 ಬರುತ್ತದೆ, ಇಲ್ಲೂ ಕ್ವೀನ್ D4 ಬರುತ್ತದೆ, ಕ್ವೀನ್ D4 ಚೆಕ್ ಬಂದು ಕ್ವೀನ್ ಇಂಟು D4 ಆಗುತ್ತದೆ, ಆಮೇಲೆ ಕಿಂಗ್ ಇಂಟು D4, ಆಮೇಲೆ ಇದು ವಾಪಸ್ G8 ಆಗಿ ಕ್ವೀನ್ ಆಗುತ್ತದೆ. ಆಮೇಲೆ ಮುಂದುವರೆತಿರುವಾಗ ನಾವು ನೋಡುತ್ತೇವೆ ಇದು ಕ್ವೀನ್ C2 ಚೆಕ್ ಬರುತ್ತದೆ, ಆಮೇಲೆ ನಾವು ನೋಡುತ್ತೇವೆ ಕ್ವೀನ್ C4 ಬರುತ್ತದೆ, ಆಮೇಲೆ ಕ್ವೀನ್ ಇಂಟು C4 ಅಂದರೆ ಕ್ವೀನ್ ಇಂಟು C4, ಆಮೇಲೆ ಕಿಂಗ್ ಇಂಟು C4, ಆಮೇಲೆ ಇಲ್ಲಿ G8 ಕ್ವೀನ್ ವಾಪಸ್ ಆಗುತ್ತದೆ. ಸೊ ಈಗ ವಾಪಸ್ ಹೋಗಿದಾಗ ಕ್ವೀನ್ A5 ಕಿಂಗ್ A5. ಸೊ ಹಿಂಗಾದಮೇಲೆ G8 ಕ್ವೀನ್ ಆಗುತ್ತದೆ. ಆಮೇಲೆ ಕ್ವೀನ್ ಆದಮೇಲೆ ನಾವು ನೋಡುತ್ತೇವೆ ವೈಟ್ ಕಡೆ ಗೇಮ್ ಇದೆ ಮತ್ತು ವೈಟು ಗೆಲ್ಲುತ್ತದೆ. ಸೊ ಹೀಗೆ ಹೋಗಿದ ಮೇಲೆ
ಇದೆಲ್ಲ ಪ್ರಾಬ್ಲಮ್ಸ್ ನಾವು ನೋಡ್ಕೊಳ್ಳೋದ ಮೇಲೆ ನಾವು ನಮ್ಮ ಗೇಮನ್ನು ಚಲೋ ಮಾಡಬೇಕು ಎಂದು ಆಸೆಪಟ್ಟು ನಿಮಗೆ ನಿಮ್ಮದು ಗೇಮ್ ಚಲೋ ಮಾಡಬೇಕಂತೂ ಹೇಳುತ್ತೇವೆ. ಮತ್ತು ಇದು ಎಲ್ಲ ಡೈರೆಕ್ಟ್ ಮಾಡಿರುವ ರಾಜೇಂದ್ರ ಸಲೋಖೆಗೆ ನಾವು ನಮ್ಮದು ವಂದನೆಗಳನ್ನು ಹೇಳುತ್ತೇವೆ.